ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಶ್ರೀ ಲೈಫ್ ಸರ್ಕಲ್. ಎಳೆ ಮಕ್ಕಳು ಸಾಮಾನ್ಯವಾಗಿ ಹೆಚ್ಚು ಶೀನ್ತಾ ಇರುತ್ತೆ. 3 ತಿಂಗಳ ಒಳಗಿನ ಪಾಪುಗಳು ಹೆಚ್ಚಾಗಿ ಅಕ್ಷಿ ಹಾಕೋದು ಕಾಮನ್. ಮಗು ಆಗಾಗ ಶೀನೋದು, ಇಲ್ಲದಿದ್ರೆ ಕಂಟಿನ್ಯೂಸ್ ಆಗಿ ಶೀನ್ತಾ ಇರುತ್ತೆ. ಈ ರೀತಿ ಆಗ್ತಿದ್ದಾಗ ಭಯ ಪಡೋ ಅವಶ್ಯಕತೆ ಇಲ್ಲ. ಇದು ಮಗುವಿನ ಮೂಗು ಕ್ಲೀನ್ ಆಗೋ ವಿಧಾನ. ಆದರೆ ಮೂಗಲ್ಲಿ ನೀರು ಸೋರ್ತಿದೆ, ಕಣ್ಣಲ್ಲಿ ನೀರು ಬರ್ತಿದೆ ಅಂದರೆ ಇದು ಮಗುಗೆ ನೆಗಡಿ ಲಕ್ಷಣ. ಕೂಡಲೇ ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡಿ. ಎಳೆ ಮಕ್ಕಳು ಶೀನೋದಕ್ಕೆ ಕಾರಣ ಏನು, ಆ ಟೈಮ್ನಲ್ಲಿ ನಾವೇನು ಮಾಡಬೇಕು ಅಂತ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ. ಮಗು ಹುಟ್ಟಿದ ವಾರದೊಳಗೆ ಶೀನುತ್ತಲೇ ಇರುತ್ತೆ. ಇದಕ್ಕೆ ಕಾರಣ ಕೆಲವು ಮಕ್ಕಳು ಡೆಲಿವರಿ ಟೈಮ್ನಲ್ಲಿ ನೀರು ಕುಡಿದಿರುತ್ತೆ. ಇದೇ ಕಾರಣಕ್ಕೆ ಅಕ್ಷಿ ಆಗ್ತಾ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಸ್ನಾನದ ನಂತರ ಡ್ರೈ ಆಗಿರೋ ಬಿಳಿ ಬಟ್ಟೆಯಲ್ಲಿ ಮೂಗು, ಕಿವಿಯೊಳಗೆ, ಕಿವಿ ಹಿಂದೆ ಎಲ್ಲ ಕಡೆ ತೇವ ಇಲ್ಲದೆ ಒರೆಸಬೇಕು. ಆದಷ್ಟು ಮಗು ಇರೋ ಜಾಗದಲ್ಲಿ ಕ್ಲೀನಾಗಿ ಇಟ್ಟಿರಬೇಕು. ಮಗು ಮಲಗೋ ಕೋಣೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕ್ತಾ ಇರಬೇಕು. ಇದರಿಂದ ರೂಮ್ನಲ್ಲಿ ಯಾವುದೇ ಇನ್ಫೆಕ್ಷನ್ ವಾತಾವರಣ ಇರಲ್ಲ. ಅಷ್ಟೇ ಅಲ್ಲ, ಸಾಂಬ್ರಾಣಿ ಧೂಪದಿಂದ ಚಿಕ್ಕ ಪುಟ್ಟ ಕೀಟಗಳಿದ್ರೂ ಕೋಣೆಯಿಂದ ಹೊರ ಹೋಗುತ್ತೆ. ಕೆಲವೊಮ್ಮೆ ಮಕ್ಕಳಿಗೆ ಹಾಕೋ ಬಟ್ಟೆಗಳಿಂದಲೂ ಶೀನು ಬರುತ್ತೆ. ವರ್ಷದ ಒಳಗಿನ ಮಕ್ಕಳ ಬಟ್ಟೆ ವಾಶ್ ಮಾಡೋಕೆ ನಾರ್ಮಲ್ ದೊಡ್ಡವರ ಬಟ್ಟೆಗೆ ಹಾಕೋ ಸೋಪ್ ಪೌಡರ್ ಹಾಕಬಾರ್ದು. ಇದರಿಂದ ಮಗುವಿನ ಬಟ್ಟೆಯಲ್ಲಿನ ಪೌಡರ್ ಸ್ಮೆಲ್ ಮಗುಗೆ ಆಗದೆ ಇರ್ಬೋದು. ಈಗೆಲ್ಲ ಮಾರ್ಕೆಟ್ನಲ್ಲಿ ಮಕ್ಕಳ ಬಟ್ಟೆ ವಾಶ್ ಮಾಡೋದಕ್ಕೆ ಸಪ್ರೇಟ್ ಸೋಪ್ ಪೌಡರ್ ಸಿಗುತ್ತೆ. ಅದನ್ನು ಬಳಸಿದರೆ ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳ ಬಟ್ಟೆ ಒಗೆದ ನಂತರ ಕೊನೆಯಲ್ಲಿ ಕಲ್ಲುಪ್ಪಲ್ಲಿ ಮಕ್ಕಳ ಬಟ್ಟೆ ನೆನೆಸಿ ನಂತರ ಬಿಸಿನೀರಲ್ಲಿ ಹಾಕಿ ಜಾಲಿಸಿದ್ರೆ ತುಂಬ ಒಳ್ಳೆಯದು. ಮಕ್ಕಳ ಬಟ್ಟೆಯಿಂದ ಯಾವುದೇ ಇನ್ಫೆಕ್ಷನ್ ಆಗಲ್ಲ. ಹಾಗೆ ಮಕ್ಕಳ ಬಟ್ಟೆ ಮೇಲೆ ನೆಗೆಟಿವ್ ಎನರ್ಜಿನೂ ಇರಲ್ಲ. ನಿಮ್ಮ ಮಗುವಿನ ಆರೋಗ್ಯಕ್ಕಾಗಿ ಈ ವಿಷಯಗಳನ್ನು ಗಮನದಲ್ಲಿಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.